ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ ಎಸ್ ಜಾನಕಿ. ಮೊಮ್ಮಗಳು ಅಪ್ಸರಾ ಅವರಿಂದ ಅಗ್ನಿಸ್ಪರ್ಶವನ್ನು ಮಾಡಲಾಗಿದೆ. ಇದಕ್ಕೂ ಮೊದಲು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರನ್ನು ಬೀಳ್ಕೊಡುಗೆ ಕೊಡಲಾಯಿತು. ಗಾಳಿಯಲ್ಲಿ 3 ಸುತ್ತು ಗುಂಡನ್ನು ಹಾರಿಸಲಾಯಿತು. ಆ ನಂತರದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರನ್ನು ಅಂತಿಮವಾಗಿ ಬೀಳ್ಕೊಡುಗೆ ಕೊಡಲಾಗಿದೆ. ಈಗಷ್ಟೇ ಅಗ್ನಿಸ್ಪರ್ಶವಾಗಿದೆ ಮೊಮ್ಮಗಳು ಅಪ್ಸರಾ ಅವರ ಕೈಯಿಂದ. ಪಂಚಭೂತಗಳಲ್ಲಿ ಲೀನರಾದರು ಎಸ್ ಜಾನಕಿ. ಸ್ವರ ಸಾಮ್ರಾಜ್ಯದ ಮಾಂತ್ರಿಕ ನಾಯಕಿ. ಅಪಾರ ಜನ ಮನ್ನಣೆಯನ್ನು ಕೋಟ್ಯಾಂತರ ಯುವ ಹಾಡುಗಾರರಿಗೆ ಸ್ಫೂರ್ತಿಯ ಚಿಲುಮೆಯಾಗಿ ಕಾಣಿಸಿಕೊಂಡಂಥ ಅದ್ಭುತ ಗಾಯಕಿ, ಸ್ವರ ಸಾಮ್ರಾಜ್ಯದ ನಾಯಕಿ ಎಸ್ ಜಾನಕಿ. ಪಂಚಭೂತಗಳಲ್ಲಿ ಲೀನವಾಗಿದ್ದಾರೆ ಗಾನಕೋಗಿಲೆ. ಬಹಳಷ್ಟು ಅಭಿಮಾನಿ ಬಳಗವನ್ನು, ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಭಾಷಿಕರನ್ನು ತನ್ನ ಅಭಿಮಾನಿಯನ್ನಾಗಿ ಮಾಡ್ಕೊಳ್ಳೋದಿದೆಯಲ್ಲ, ಅದು ಈಸಿಯಾದ ಮಾತಲ್ಲ. ಎಲ್ಲ ಭಾಷಿಕರು ಎಸ್ ಜಾನಕಿ ಅವರು ತೀರ್ಹೋದ್ರ ಅನ್ನುವಷ್ಟರ ಮಟ್ಟಿಗೆ ಆಶ್ಚರ್ಯ, ಆತಂಕ, ನೋವು, ದುಗುಡ ಎಲ್ಲವನ್ನ ಒಮ್ಮೆಲೆ ಅನುಭವಿಸ್ಬಿಟ್ರು. ಅಪಾರ ಪ್ರೀತಿಯನ್ನು ಗಳಿಸ್ಕೊಂಡಂತಹ ಚೈತನ್ಯದ ಚಿಲುಮೆ ಎಸ್ ಜಾನಕಿ. ಗಮನಿಸೋದಾದರೆ ಯಾರೇ ಆಗಲಿ ಯಾವುದಾದ್ರೂ ಒಂದು ವಿವಾದಗಳಿಗೆ ಸಿಲುಕೋದನ್ನು ನಾವು ನೋಡಿರ್ತೀವಿ. ಆದರೆ ಈ ಮುಗ್ಧತೆಯ ಒಂದು ಚಿಲುಮೆ ಇದೆಯಲ್ಲ, ಅವರು ಸದಾಕಾಲ ಯಾವುದೇ ವಿವಾದಕ್ಕೆ ಒಳಪಡದೆ ಎಲ್ಲರನ್ನ ಪ್ರೀತಿಯಿಂದ ಮಾತಾಡಿಸಿ, ಎಲ್ಲರಿಂದ ಪ್ರೀತಿಯನ್ನು ಪಡ್ಕೊಂಡು, ಎಲ್ಲರಿಗೂ ಪ್ರೀತಿಯನ್ನು ಹಂಚಿ ಬಾನದೂರಿಗೆ ಪಯಣವನ್ನು ಬೆಳೆಸಿದ್ದಾರೆ. ನೇರ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಿ. ಪಂಚಭೂತಗಳಲ್ಲಿ ಲೀನರಾಗ್ತಾ ಇದ್ದಾರೆ ಎಸ್ ಜಾನಕಿ. ಮೊಮ್ಮಗಳು ಅಪ್ಸರಾ ಅವರಿಂದ ಅಂತಿಮ ವಿಧಿವಿಧಾನದ ಕಾರ್ಯಗಳು ನೆರವೇರಿದ್ವು. ತೆಲುಗು ಬ್ರಾಹ್ಮಣ ಸಂಪ್ರದಾಯದಂತೆ ಎಲ್ಲ ಅಂತಿಮ ಕಾರ್ಯಗಳು ನೆರವೇರಿವೆ. ಚಿತೆಗೆ ಅಗ್ನಿ ಸ್ಪರ್ಶವಾಗಿದ್ದು ಮೊಮ್ಮಗಳು ಅಪ್ಸರಾ ಅವರಿಂದ ಅಂತಿಮ ವಿಧಿವಿಧಾನದ ಸಕಲ ಕಾರ್ಯಗಳು ನೆರವೇರಿವೆ. ಎಸ್ ಜಾನಕಿ ನಮ್ಮದೇ ರಾಜ್ಯದಲ್ಲಿ ನೆಲೆಸಿದ್ದು ನಿಜಕ್ಕೂ ಪುಣ್ಯ ಅನಿಸುತ್ತೆ. ಅದರಲ್ಲೂ ಮೈಸೂರಿನಲ್ಲಿ ತಾವು ಉಳಿಯುವಂಥ ಯೋಚನೆ ಹೆಂಗೆ ಮಾಡಿದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆಂಧ್ರದಲ್ಲಿ ಹುಟ್ಟಿ, ಆಂಧ್ರದಲ್ಲಿ ಬೆಳೆದು ನಮ್ಮ ರಾಜ್ಯಕ್ಕೆ ಬಂದು ಅನೇಕ ರಾಜ್ಯಗಳಲ್ಲಿ ತಮ್ಮ ಧ್ವನಿಯನ್ನು ಹಂಚಿ ಕೋಟ್ಯಾಂತರ ಅಭಿಮಾನಿಗಳನ್ನು ಸಂಪಾದನೆ ಮಾಡಿಕೊಂಡು ಸಾಕಷ್ಟು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸ್ಕೊಂಡು ಕೊನೆಗೆ ಆಯಿತು, ಸಾಕಾಯಿತು, ಇನ್ನು ಮುಂದೆ ನಾನು ಹಾಡಲ್ಲ ಅಂತ ಹೇಳಿದರು. ಈ ವರ್ಷದ ಆರಂಭದಲ್ಲೇ ಮಗನನ್ನು ಕಳ್ಕೊಂಡ್ರು. ಆ ನೋವಿನಿಂದ ಹೊರ ಬರಲಾರದೆ ಭಾರಿ ನೊಂದ್ಕೊಳ್ತಾ ಇದ್ರು. ಆದರೆ ಯಾವುದೇ ವೇದಿಕೆ ಕಾರ್ಯಕ್ರಮಗಳಲ್ಲಾದರೂ ನೋಡಿ, ಯಾರಾದರೂ ಬಂದು ಮಾತಾಡ್ಸಿದ್ರೆ ಆ ಮುಗ್ಧತೆ, ಆ ನಗು ಇನ್ನು ಮುಂದೆ ಇರಲ್ಲ ಅನ್ನೋದು ನೋವಿನ ಸಂಗತಿ. ಅವರ ಸ್ವರ, ಅವರ ಹಾಡುಗಳು, ಅವರ ಧ್ವನಿ